ಆತ್ಮೀಯ ಬಂಧುಗಳೇ, ಏನು ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಸ್ವಾಭಿಮಾನಿ ಏನು ಏನು ಮೀಸಲಾತಿ ಹೆಚ್ಚಳ ಹೋರಾಟ ಸಮಿತಿ ಇಡೀ ರಾಜ್ಯಾದ್ಯಂತ ನಿನ್ನೆ ಒಂದು ಪ್ರತಿಭಟನೆಯನ್ನು ಕೈಗೊಂಡಿತ್ತು. ಆ ಸಂದರ್ಭದಲ್ಲಿ ರಾಯಚೂರು ಡಿಸ್ಟಿಕ್ಟು ಮಸ್ಕಿ ತಾಲೂಕಿನ ಶೇಖರಗೌಡ ಪಾಟೀಲ್ ಕೋಟೆಕಲ್ ಅಂದ್ಬಿಟ್ಟು ಅವರು ಜನಪರ ಚಳವಳಿ ಮತ್ತು ಜೀವಪರ ಚಳವಳಿಯ ಸಣ್ಣ ಸಣ್ಣ ಸಮುದಾಯಗಳಿಗೆ ಅವರು ಪೂರ್ತಿ ಧ್ವನಿಯಾಗಿ ನಿಂತಂಥ ಒಬ್ಬ ದೊಡ್ಡ ಚಳವಳಿ ಹೋರಾಟಗಾರ. ಅಂತಹ ಒಬ್ಬ ಹೋರಾಟಗಾರ ನಿನ್ನೆ ಏನು ನಡೆದಂಥ ಪ್ರತಿಭಟನೆ ನಡೆಯುವಂಥ ಸಂದರ್ಭದಲ್ಲಿ ಏನು ನಮ್ಮ ಸಮಾಜಕ್ಕಾಗ್ತಾ ಇರುವಂಥ ಅನ್ಯಾಯವನ್ನು ಸಹಿಸಲಾರದೆ ಅದನ್ನು ಸಹಿಸಿಕೊಳ್ಳಲಿಕ್ಕೆ ಆಗದಂಥ ಸಂದರ್ಭ ನೋವಲ್ಲಿ ಆ ನೋವಲ್ಲಿ ಇವತ್ತು ಅವರು ಪ್ರಾಣವನ್ನು ನಮ್ಮ ಸಮುದಾಯದ ಹೋರಾಟಕ್ಕೋಸ್ಕರ ಪ್ರಾಣ ಬಲಿದಾನವನ್ನು ಕೊಟ್ಟಿದ್ದಾರೆ. ಈ ಬಲಿದಾನ ಅನ್ನೋದಕ್ಕಿಂತ ಮುಂಚೆ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದ ಬಲಿಯನ್ನು ಇವತ್ತು ಏನು ಸರ್ಕಾರ ಬಿ ಜೆ ಪಿ ಸರ್ಕಾರ ತಾಂತಾ ಇದೆ. ಇದು ಎಸ್ ಸಿ ಎಸ್ ಟಿ ಹೋರಾಟಕ್ಕೆ ಮೊದಲನೇ ಬಲಿ ಬಿ ಜೆ ಪಿ ಸರ್ಕಾರ ತಗೊಂಡಿರೋದು. ಹಾಗಾಗಿ ಅಂತ ನಮ್ಮ ಶೇಖರಗೌಡ ಪಾಟೀಲ್ ಅವರಿಗೆ ನಾವೆಲ್ಲ ಸಮಾನ ಮನಸ್ಕರು ಸೇರಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಮತ್ತು ಶಿರಾ ಅಂಬೇಡ್ಕರ್ ಪುತ್ಥಳಿ ಮುಂದೆ ಇವತ್ತು ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಇಡೀ ರಾಜ್ಯಾದ್ಯಂತ ಈ ಥರದ ಚಟುವಟಿಕೆಗಳು ಆಗಬೇಕು. ಈ ತಕ್ಕ ಪಾಠವನ್ನು ಬಿ ಜೆ ಪಿ ಸರ್ಕಾರಕ್ಕೆ ನಾವು ಕಲಿಸ್ತೇವೆ ಹೋದರೆ ಇನ್ನೂ ಎಷ್ಟು ಪ್ರಾಣಗಳನ್ನ ಅವರು ತಗೊಂತಾರೋ ನಮಗೆ ಗೊತ್ತಿಲ್ಲ. ಹಾಗಾಗಿ ಇದು ಪ್ರಾರಂಭ ಆಗಿದೆ. ಈ ಪ್ರಾರಂಭಕ್ಕೆ ನಾವು ತಕ್ಷಣವೇ ಅದಕ್ಕೆ ಇತಿಶ್ರೀ ಆಡಿ ಅಂತ್ಯವನ್ನು ಆಡಿದರೆ ಮಾತ್ರ ನಮ್ಮ ಸಮುದಾಯಗಳು ಮತ್ತು ಹೋರಾಟಗಾರರು ಉಳಿತಾರೆ. ಇಲ್ಲಾಂದರೆ ಇನ್ನೂ ಸಾವಿರಾರು ಜನ ಬಲಿ ತಗೊಂಬಲಿಕ್ಕೆ ಈ ಸರ್ಕಾರ ಬೇಕಾದ್ರೆ ಏಸಲ್ಲ. ಅಂತ ಒಂದು ಅಯೋಗ್ಯ ಸರ್ಕಾರ ಆಗಿರೋದ್ರಿಂದ ಈ ಸರ್ಕಾರಕ್ಕೆ ಅವರಿಗೆ ಶ್ರದ್ಧಾಂಜಲಿ ಸ್ವಲ್ಪ ಅದರ ಮುಖೇನ ನಾವು ಅವರಿಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು ಅಂತ ನಾನಾದರೂ ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಜೈ ಭೀಮ್. ಬಂಧುಗಳೇ, ಭಾಳ ಒಂದು ನಿರಾಶೆ ಪೂರಿತ ದಿನ ಇವತ್ತು. ನಿನ್ನೆ ತಾನೇ ಈ ಹೋರಾಟದಲ್ಲಿ ಇಡೀ ಕರ್ನಾಟಕದಲ್ಲಿ ನಮ್ಮ ಜೊತೆಯಲ್ಲಿದ್ದಂಥ ಏನು ಮಸ್ಕಿನಲ್ಲಿ ಭಾಗವಹಿಸಿದ್ದಂಥ ಶೇಖರಗೌಡ ಪಾಟೀಲ್ರವರು ಒಂದು ಟೆನ್ಷನ್ಗೆ ಒಳಗಾಗಿ ನಮ್ಮ ಜನಾಂಗಗಳಿಗೆ ಇಷ್ಟೆಲ್ಲ ಮೋಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವರು ಭಾಳ ನೋವಿನಿಂದ ಆ ಒತ್ತಡಕ್ಕೆ ಒಳಗಾಗಿ ಅವ್ರು ನಿನ್ನೆ ಹೃದಯಾಘಾತದಿಂದ ತೀರ್ಕೊಂಡಿದ್ದಾರೆ. ಇದು ಹೋರಾಟಗಾರರಿಗೆ ತೀರಾ ಕಮಿಟ್ಮೆಂಟ್ ಇರ್ತಕ್ಕಂಥವ್ರಿಗೆ ಭಾಳ ಜನಕ್ಕೆ ಆಗಿದೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರಿಂದ ಹಿಡಿದಿರ್ಬೋದು, ಭಾಳಷ್ಟು ಜನಕ್ಕೆ ಇರ್ಬೋದು. ಒಬ್ಬರು ಇತ್ತೀಚೆಗೆ ಕಾಂಚೀರಾಮ್ ಇರ್ಬೋದು, ಕರ್ನಾಟಕದ ಅಂಬೇಡ್ಕರ್ ಪ್ರೊಫೆಸರ್ ಬಿ ಕೃಷ್ಣಪ್ಪ ಇರ್ಬೋದು. ಈ ಥರದ್ದು ಭಾಳ ಜನ ಹೋರಾಟದ ಜಾಗದಲ್ಲೇ ಬೇಕಾದಷ್ಟು ಜನ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಆ ಒಂದು ಸಾಲಿನಲ್ಲಿ ನಿಂತಕ್ಕಂಥ ನಮ್ಮ ಸಹೋದರ ಶೇಖರಗೌಡ ಪಾಟೀಲ್ ಅವರ ಒಂದು ಆತ್ಮಕ್ಕೆ ಈ ದಿನ ನಾವು ಶಾಂತಿನೂ ಕೋರ್ತಾ ಜೊತೆಗೆ ನಾವು ಎಚ್ಚರಿಕೆಯನ್ನು ತಗೊಳ್ಬೇಕು ಮತ್ತು ಎಚ್ಚರಿಕೆಯನ್ನು ಕೊಡಬೇಕಾಗಿರ್ತಕ್ಕಂಥ ಸಂದರ್ಭ ಇದೆ. ನಾನು ನಿನ್ನೆ ತಾನೇ ಮಾತಾಡ್ತಾ ಹೇಳಿದೆ, ನಮಗಿರ್ತಕ್ಕಂಥ ಮೀಸಲಾತಿಯನ್ನು ನಮ್ಗೆ ಉಪಯೋಗ ಆಗ್ತಾ ಇಲ್ಲ. ಈಗಿರ್ತಕ್ಕಂಥ ಮೀಸಲಾತಿ ನಾವು ಹೆಚ್ಚುವರಿಯಾಗಿ ಕೇಳ್ತಾ ಇದ್ದೀವಿ ಅಂದರೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿಯೂ ಅಲ್ಲ, ನಮ್ಮ ಜನಸಂಖ್ಯೆಗಿನ್ನ ಕಡಿಮೆ ರೀತಿಯಲ್ಲೇ ಕೇಳ್ತಾ ಇದ್ದೀವಿ. ಎಸ್ ಟಿಗೆ 7.5%, ಎಸ್ ಸಿಗೆ 18% ಕೇಳ್ತಾ ಇದ್ದೀವಿ. ಆದರೆ ನಾವು ಹತ್ತತ್ರ ಒಂದು 38%ಗಿನ್ನ ಜಾಸ್ತಿ ಇದ್ದೀವಿ ಕರ್ನಾಟಕದಲ್ಲಿ. ದೊಡ್ಡ ದುರಂತ ಏನು ಅಂತ ಅಂದರೆ ಮೇಲ್ಜಾತಿಯವರು ಅನ್ನಿಸ್ಕೊಂಡವರು ನೀವು ಸರ್ಕಾರ ನೀವು ಗಮನಿಸ್ತಾ ಇದ್ದೀರಾ, ನಿಮ್ಮಲ್ಲೇ ಬೇಕಾದಷ್ಟು ಜನ ಸುಳ್ಳು ಜಾತಿ ಪತ್ರ ತಗೊಂಡಿರೋರೆಲ್ಲ ಇದ್ದಾರೆ. ಅದಕ್ಕೆ ದೊಡ್ಡ ಉದಾಹರಣೆ ಸಣ್ಣ ಪುಟ್ಟ ಜನ ತಗೊಳ್ಳೋರು, ಕದ್ದು ಮುಚ್ಚಿ ತಗೊಳ್ಳೋರು. ಒಬ್ಬ ಹೆಸರುವಾಸಿ ಆಗಿರ್ತಕ್ಕಂಥ ಒಬ್ಬ ರಾಜಕಾರಣಿ ರೇಣುಕಾಚಾರ್ಯ ಯಡಿಯೂರಪ್ಪನವರ ಬಲಗೈ ಬಂಟ ನಾನು ಎಸ್ ಸಿ ಅಂತ ತಗೊಳ್ತಾರಲ್ಲ ಎಷ್ಟು ಮಟ್ಟಿಗೆ ಸರಿ ಅಂತ. ಹಾಗೇ ನಾವು ನೋಡ್ತಾ ಹೋದರೆ ಜವಾನ್ನಿಂದ ಹಿಡಿದು ಐ ಎ ಎಸ್ ಐ ಪಿ ಎಸ್ಸು ಡಾಕ್ಟರ್ಸು ಇಂಜಿನಿಯರ್ಸು ಬೇರೆ ಎಲ್ಲ ಇಲಾಖೆಗಳಲ್ಲೂ ಈ ಸುಳ್ಳು ಜಾತಿ ಪತ್ರ ತಗೊಂಡಿರೋರು ಇದ್ದಾರೆ. ನಿಮಗೆ ನಮ್ಮ ಅನ್ನ ಕದಿಯೋದಕ್ಕೆ ಎಷ್ಟು ಮಟ್ಟಿಗೆ ನೈತಿಕತೆ. ಭಾಳ ನೊಂದೋಗಿದ್ದೀವಿ, ಬೆಂದೋಗಿದ್ದೀವಿ ಸಾವಿರಾರು ವರ್ಷದಿಂದ ಸಂವಿಧಾನದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಿಂದ ಉಳ್ಕೊಂಡಿದ್ದೀವಿ. ದೊಡ್ಡ ದೊಡ್ಡ ಈ ರಾಜ್ಯದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಮಹಾರಾಷ್ಟ್ರದ ಛತ್ರಪತಿ ಶಾಹು ಮಹಾರಾಜ್ ಅವರು ಇರ್ಬೋದು, ಇವರೆಲ್ಲ
ಇದ್ದಿದ್ದಕ್ಕೆ ನಮಗೆ ಇವತ್ತು ನಾವು ಉಸಿರಾಡಲಿಕ್ಕೆ ಸಾಧ್ಯತೆ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನಾದರೂ ನಿಮ್ಗೆ ಎಚ್ಚರಿಸ್ತಾ. ಯಾಕೆಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೇಲ್ಜಾತಿಯವರು ಎಜುಕೇಷನ್ ಕೊಟ್ಟಿದ್ದಕ್ಕೆ ತಾನೇ ಇಡೀ ಪ್ರಪಂಚಕ್ಕೆ ಒಳ್ಳೆಯ ಸಂವಿಧಾನ ಬರೆಯೋಕ್ಕಾಗಿದ್ದು. ನೀವು ಅಕಸ್ಮಾತ್ ನಮ್ಮದ್ರಲ್ಲಿ ಏನಾದ್ರು ನಮ್ಮ ತಟ್ಟೆಯಲ್ಲಿರ್ತಕ್ಕಂಥ ಒಂದು ಅಗಳನ್ನ ಒಂದು ತುತ್ತು ಅನ್ನ ಏನಾದರೂ ನೀವು ಕದ್ದು ತಿಂದಿದ್ರೆ ನಾವು ಅದಕ್ಕೇನು ಬೇಜಾರು ಮಾಡ್ಕೊಳ್ತಾ ಇಲ್ಲ. ಆದರೆ ಇನ್ಮೇಲಾದ್ರೂ ಕದಿಯೋದು ಬಿಟ್ಟುಬಿಡಿ ಅಂತೇಳಿ ಸಂದರ್ಭದಲ್ಲಿ ನಾನಾದರೂ ಹೇಳ್ತಾ ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ವಿಸ್ತರಿಸ್ತೀವಿ. ಆಮೇಲೆ ಇಡೀ ದೇಶಕ್ಕೂ ಇದು ವಿಸ್ತರಣೆ ಆಗ್ತಕ್ಕಂಥ ಎಲ್ಲ ಸೂಚನೆಗಳಿದ್ದಾವೆ. ಎಲ್ಲ ಜಾತಿಯ ಸ್ವಾಮೀಜಿಗಳು, ಕೆಳಜಾತಿಯ ಸ್ವಾಮೀಜಿಗಳು, ಹಿಂದುಳಿದ ಜಾತಿಗಳ ಸ್ವಾಮಿಗಳು ಎಲ್ಲ ಒಂದಾಗ್ತಾ ಇದ್ದಾರೆ. ಭಾಳ ಎಚ್ಚರಿಕೆಯಿಂದ ಇರಬೇಕು. ನೀವೇನಾದರೂ ಮಠಗಳಿಗೆ ದುಡ್ಡು ಪಡ್ಡು ಕೊಟ್ಟು ಆಸೆ ಆಮಿಷಗಳು ಒಡ್ಡಿದ್ರೆ ಆ ಸ್ವಾಮೀಜಿಗಳು ಈಗಾಗಲೇ ಗೊತ್ತಾಗಿದೆ ಯಾವ ರೀತಿ ನಮ್ಮನ್ನು ನಡೆಸ್ಕೊಳ್ತಾ ಇದ್ದಾರೆ ಅಂತೇಳಿ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಎಚ್ಚರಿಕೆಯಿಂದ ಇರಬೇಕು. ಮೇಲ್ಜಾತಿಯ ಸ್ವಾಮಿಗಳೂ ಬಸವಣ್ಣವರ ತತ್ವ ಪಾಲಿಸ್ತಕ್ಕಂಥವರು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಈ ನಮ್ಮ ನ್ಯಾಯಯುತವಾದ ಬೇಡಿಕೆಗೆ ಎಲ್ಲ ಮೇಲ್ಜಾತಿಯವರು, ಮನುಷ್ಯತ್ವ ಇರ್ತಕ್ಕಂಥ ಎಲ್ಲರೂ, ನ್ಯಾಯಪರರು ನಮಗೆ ಸಂಪೂರ್ಣ ಸಹಕಾರ ನೀಡಬೇಕು, ಬೆಂಬಲ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನಾದರೂ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ನಿನ್ನೆ ಏನು SC ST ಸ್ವಾಭಿಮಾನಿ ಮೀಸಲಾತಿ ಒಕ್ಕೂಟದ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಹೋರಾಟ ಮಾಡಿದರು. ನಿನ್ನೆ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನಲ್ಲಿ ಶೇಖರಗೌಡ ಅನ್ನ ಪಾಟೀಲ್ ಅವರು, ನಮ್ಮ ಹಿರಿಯ ಸಹೋದರರು ಹಾಗೂ ಹೋರಾಟಗಾರರು, ಜನಪರ ಕಾಳಜಿ ಇರ್ತಕ್ಕಂಥವ್ರು, ನಿನ್ನೆ ಈ ಮುಷ್ಕರದಲ್ಲಿ ಭಾಗಿಯಾದಾಗ ಈ ಜನರ ನಮ್ಮ ಏನು SC ST ಏನಿದ್ದಾರೆ ಅವ್ರಿಗೆ ಇನ್ನೂ ಮೀಸಲಾತಿ ಕೊಟ್ಟಿಲ್ಲ ಅನ್ನೋ ಒಂದು ಕೊರಗಲ್ಲಿ ತಮ್ಮ ಪ್ರಾಣನ ತ್ಯಾಗ ಮಾಡಿದ್ದಾರೆ ಈ ಹೋರಾಟಕ್ಕೋಸ್ಕರ. ಇವತ್ತು ಈ ಸರ್ಕಾರ ಕಣ್ಣು ಕಾಣದ ಕಿವಿ ಕೇಳದ ಈ BJP ಸರ್ಕಾರ ಏನಿದೆ, ವಚನಭ್ರಷ್ಟ BJP ಸರ್ಕಾರಕ್ಕೆ ಇದು ಎಚ್ಚರಿಕೆ. ಏನಂದರೆ ಈ ಥರ ಹಲವಾರು ಜನರು ಇವತ್ತು SC ST ಸಮುದಾಯಗಳು ತಮ್ಮ ಹಕ್ಕಿಗಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಈ ಸರ್ಕಾರ ಕೇಳಿಸ್ಕೊಂತಾ ಇಲ್ಲ. ಇದು ಇದೇ ರೀತಿ ಮುಂದುವರೆದ್ರೆ ಕೊನೆ ಅಂದರೆ ಏನು BJP ಸರ್ಕಾರಕ್ಕೆ ಕ್ಷಣಗಣನೆ ಆರಂಭ ಆಗಿದೆ ಅಂತಲೇ ಇದು ಸೂಚನೆ. ಯಾಕೆಂದರೆ ಇವತ್ತು ಇವರು ಏನು ಪ್ರಾಣ ತ್ಯಾಗ ಮಾಡಿದ್ದಾರೆ, ಇವರ ಆತ್ಮಕ್ಕೆ ಏನಾದರೂ ಶಾಂತಿ ಸಿಗಬೇಕು ಅಂತಂದರೆ ಈ BJP ಸರ್ಕಾರ ಎಚ್ಚೆತ್ಕೊಂಡು ಮೀಸಲಾತಿ SC ST ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಳ ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ BJP ಎಲ್ಲಿದೆ ಅಂತೇಳಿ ಹುಡುಕುವಂಥ ಕೆಲಸ ಅವ್ರು ಮಾಡಬೇಕಾಗತ್ತೆ. ಈ SC ST ಸಮುದಾಯ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ 2023 ಸಾರ್ವತ್ರಿಕ ಚುನಾವಣೆಯಲ್ಲಿ ಬುದ್ಧಿ ಕಲಿಸ್ಬೇಕಾಗತ್ತೆ. ಅದನ್ನು ಅರಿತುಕೊಂಡು ನೈತಿಕ ಹೊಣೆ ಹೊತ್ತು ಇವತ್ತು ಅವರಿಗೆ ಅವರ ಆತ್ಮಕ್ಕೆ ಸಂತಾಪ ಸೂಚಿಸ್ತಾ ಈ ಸರ್ಕಾರ ಅವರಿಗೆ ಮೀಸಲಾತಿ ಹೆಚ್ಚಳ ಮಾಡಿ ಸೊ ಅವರ ಕುಟುಂಬಕ್ಕೆ ಪರಿಹಾರ ಏನು 1 ಕೋಟಿ ಪರಿಹಾರ ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ಒಂದು ಉದ್ಯೋಗ ಸರ್ಕಾರಿ ಉದ್ಯೋಗನ ಕೊಟ್ಟು ಅದನ್ನು